ಹಲೋ ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋದಾಗ ನಾಗರಹಾವು ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮೆದುರಿಗೆ ಹಾಡ್ತಾ ಇದ್ದೀನಿ. ಇದು 3ನೇ ಹಾಡು. ನಾಗರಹಾವು ಸಿನಿಮಾದಾಗ ಇದು 3ನೇ ಹಾಡು ಹಾಡ್ತಾ ಇರೋದು. ಈ ಹಿಂದೆ ಬಂದಂತಹ ವಿಡಿಯೋದಾಗ ನಾನು 2 ಹಾಡನ್ನು ಹಾಡಿದ್ದೆ. ಇದು 3ನೇ ಹಾಡು. ಒಂದಕ್ಕಿಂತ ಒಂದು ಹಾಡು ಸೊಗಸಾಗದವು ಅಂತ ನಾನು ಮೊದಲೇ ಹೇಳೀನಿ. ಈ ನಾಗರಹಾವು ಸಿನಿಮಾ ಏನೈತಲ್ಲ, ಇದು 1972ರಲ್ಲಿ ತೆರೆ ಮೇಲೆ ಬಂದತಿ ಅಂತ ಹೇಳಿದ್ದೆ ನಾನು. ಈ ಸಿನಿಮಾ ಇಡೀ ಪೂರ್ತಿ ಚಿತ್ರದುರ್ಗದಾಗ ಇದ್ದು ಶೂಟಿಂಗ್ ಆಗೈತಿ. ಈಗ ಈ ಹಾಡು ಏನೈತಲ್ಲ, ಇದು ಮಾತ್ರ ಚಿತ್ರದುರ್ಗದ ಕೋಟೆಗನ, ಪೂರ್ತಿ ಕೋಟೆಯಾಗ ಇದ್ದು, ಕೋಟೆಯಲ್ಲೇ ಇದ್ದು ಶೂಟಿಂಗ್ ಆಗೈತಿ. ಹಿಂದೆ ಬಂದಂತಹ ಒಂದು 2-3 ಹಾಡು ಅವು ಕೂಡ ಇದರ ಕೋಟೆಯಲ್ಲೇ ಶೂಟಿಂಗ್ ಆಗಿರೋದು. ಚೆನ್ನಾಗಿದ್ದಾವೆ ಹಾಡು. ಬರ್ರಿ ಈಗ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ವಿಷ್ಣುವರ್ಧನ್ ಸರ್ ಅವರ ಮೊದಲ ಸಿನಿಮಾದ ಮೊದಲ ಹಾಡು ಇದಾಗಿತ್ತು. ಹಂಗೆ ಏನೈತಲ್ಲ, ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ಈ ಹಾಡಿಂದನೇ ಅವರು ಪಿಕ್ಚರಿಗೆ ಭಾಳ ಹೆಸರಾಗ್ಬಿಟ್ರು. ಈ ಹಾಡಿಂದನೇ ಅವ್ರ ಹೆಸರಾದ್ರು. ಬರೀ ಈ ಹಾಡನ್ನ ನಾನು ನನ್ನ ಧ್ವನಿಯಲ್ಲಿ ಹೇಳ್ತೀನಿ. ಹೆಂಗೆ ಹೇಳ್ತೀನಿ ಅಂತ ಗೊತ್ತಿಲ್ಲ, ಭಾಳ ರೋಷ ಆವೇಶದಿಂದ ಹೇಳ್ಬೇಕು ಈ ಹಾಡು. ಬರ್ರಿ ಹಾಡ್ತೀನಿ. ನನ್ನ ಧ್ವನಿಯಲ್ಲಿ ಹೆಂಗೆ ಬಂದೈತಿ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಂಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳೊಲ್ಲ, ಆ ಲಂಕೆಯ ಸುಟ್ಟ ಬೆಂಕಿ ಯಾವ ಕೇಡನು ಮಾಡಿಲ್ಲ, ಆದರೆ ಸೇಡನು ಬಿಡಲಿಲ್ಲ, ಅಭಿಮಾನವ ಬಿಡಲಲ್ಲೇ, ಅಪಮಾನವ ಸಹಿಸೊಲ್ಲೇ, ಅನ್ಯಾಯವ ಮಾಡೊಲ್ಲೇ. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ದ್ವೇಷ 100 ವರುಷ. ಆ ದೇವರನೆಂದಿಗೂ ದೂರೋದಿಲ್ಲ, ನಂಬಿಕೆ ನೀಗೊಲ್ಲ, ನಾ ದಾರಿ ತಪ್ಪೊಲ್ಲ, ನಾ ಇಟ್ಟರೆ ಶಾಪ ಕೊಟ್ಟರೆ ವರ ನೀತಿಯ ಮೀರೊಲ್ಲ, ನಾ ಒಲಿದರೆ ಕೇಳಿಲ್ಲ, ಆಕ್ರೋಶದ ಉರಿ ನಾನು, ಆವೇಗದ ವಶ ನಾನು, ಆ ಪ್ರೇಮಕ್ಕೆ ಒಲಿದೇನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ. ಆ ರಾಮನು ಇಟ್ಟ ಬಾಣದ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ, ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಗಂಡೇ ಹುಟ್ಟಿಲ್ಲ. ಆ ಭೀಮದ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿ ಇವನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ. ಓಕೆ, ಈ ಹಾಡು ಮಧ್ಯೆ ಒಂದು ಸ್ವಲ್ಪ ತಪ್ಪಿತು, ಅದಕ್ಕೆ ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ. ಹಂಗೆ ಮುಂದಿನ ವಿಡಿಯೋದಾಗ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು.